ಹಲೋ ಆಲ್. ನಾನಿವತ್ತು ನಮ್ಮ MT-15 ಯಮಹ ಬೈಕಿಗೆ ರೇರ್ ಟೈರ್ ಚೇಂಜ್ ಮಾಡೋಕ್ಕೆ ಹೋಗ್ತಾಯಿದ್ವಿ. ಇದು 140/70 R17 ಟೈರು, ಅಪೋಲೋ ಟ್ರ್ಯಾಂಪ್ಲರ್ ರೋಡ್ ಗ್ರಿಪ್ ಟೈರ್. ಇಲ್ಲಿ ನೋಡ್ಬೋದು, ಇದು ಹಳೆ ಟೈರು, MRF ಗಾಡಿ ಜೊತೆಗೆ ಬಂದಿದ್ದ ಟೈರು. ಇವಾಗ ನಾವು ಇದನ್ನು ಚೇಂಜ್ ಮಾಡ್ತಾಯಿದ್ದೀವಿ. ಸ್ವಲ್ಪ MRF ಹಾರ್ಡ್ ಬರುತ್ತೆ, ಹೀಗಾಗಿ ಅಪೋಲೋ ಟೈರ್ ಚೂಸ್ ಮಾಡಿದ್ದೀನಿ. ಇದು ನನ್ನ ಬೈಕ್ ಫ್ರಂಟ್ ವ್ಯೂ. ಅಲ್ಲಿಂದ ಡೈರೆಕ್ಟಾಗಿ ಬಂದು ಶೋರೂಮ್ದವ್ರು ಹೆಲ್ಪ್ ಮಾಡಿದರು, ರೇರ್ ಟೈರ್ ರಿಮೂವ್ ಮಾಡಿಕೊಟ್ರು. ಬೈಕ್ ಟೈರ್ ಏನಾದರೂ ಚೇಂಜ್ ಮಾಡಿಸ್ಬೇಕಂದಿದ್ದರೆ ಪ್ರೊಫೆಷ್ನಲ್ ಕಡೆನೇ ಹೋಗಿ. ನಾರ್ಮಲಾಗಿ ಗ್ಯಾರೇಜ್ ಶಾಪಲ್ಲಿ ಮಾಡಿಸೋದ್ರಿಂದ ಸ್ಕ್ರ್ಯಾಚಸ್ ಎಲ್ಲ ಮಾಡಿಬಿಡ್ತಾರೆ ಪಾಲಗಳಿಗೆ. ಸೊ ಹಾಗಾಗಿ ನಾನು ಮಷಿನ್ ಕಡೆಯಿಂದನೇ ಚೇಂಜ್ ಮಾಡಿಸಿದ್ದೆ. ಸೊ ಈಗ ಫೈನಲ್ಲು ಈ ಥರ ಲುಕ್ ಬಂದಿದೆ. ಚೆನ್ನಾಗಿ ಕಾಣ್ತಾ ಇದೆ ಟೈರು, ಕರೆಕ್ಟಾಗಿ ಫಿಟ್ಟಾಗಿದೆ. 170 ಆ್ಯಂಡ್ R17 ಶೋರೂಮಲ್ಲಿ ಫಿಟ್ ಮಾಡಿಕೊಟ್ರು. ನಾನು ಹೋಗೋದಿದ್ದೆ ನನಗೆ ಮಾಲೆ ಟೈರ್ ಫಿಟ್ ಆದಮೇಲೆ ಒಂದು ಸಲ ವಾಟರ್ ವಾಶ್ ಮಾಡಿಸ್ದೆ. ಇದು ಫೈನಲ್ ಲುಕ್.